ಕೆಂಬಾಪಿ ವಲಯದ ಮಲ್ಲಾಯೇವೂರ ಹಾಗೂ ಹೆಗ್ಗಣದೊಡ್ಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಶಾಲೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗರಿಮಾ ಪನ್ವಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಆರೋಗ್ಯ ಮತ್ತು ಪೌಷ್ಟಿಕತೆ ಕುರಿತು ಶಾಲಾ ವಿದ್ಯಾರ್ಥಿಗಳಿಗೆ ವಿಶೇಷ ತಿಳುವಳಿಕೆ ನೀಡಲು ಜಿಲ್ಲೆಯಲ್ಲಿ ವಿಶೇಷ ಅಭಿಯಾನ, ವಿದ್ಯಾರ್ಥಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಜಿಲ್ಲೆಯಲ್ಲಿ ಈ ವಿನೂತನ ಕಾರ್ಯಕ್ರಮದ ನಂತರ ಸರ್ಕಾರಿ ಪ್ರಾಥಮಿಕ ಶಾಲೆ ರೂಪಿಸಲಾಗಿದ್ದು, ಈಗಾಗಲೇ ಹಲವು ಶಾಲೆಗೆ ಸರ್ಕಾರಿ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಹಮ್ಮಿಕೊಳ್ಳಲಾಗಿದ್ದು, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಇದನ್ನ ಜಾರಿಗೆ ತರಲಾಗಿದೆ. ಮಕ್ಕಳ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರು ಹಾಗೂ ಆರೋಗ್ಯ ಮತ್ತು ಪೌಷ್ಟಿಕತೆ ಬಗ್ಗೆ ಹೆಚ್ಚು ಗಮನ ನೀಡಲು ಪೌಷ್ಟಿಕತೆ ಬಗ್ಗೆ ತರಬೇತಿಯನ್ನು ಕೊಡಬೇಕು. ಹೀಗಾಗಿ ತರಗತಿಯನ್ನು ಪ್ರಾರಂಭವಾಗೋದಕ್ಕೂ ಮೊದಲು ಶಾಲೆಗಳಲ್ಲಿ ಶಿಕ್ಷಕರು ಹೆಚ್ಚಿನ ನಿಗಾ ವಹಿಸಿದ್ರೆ ಮೊದಲು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿ ಮನೆಯಲ್ಲಿ ಪಾಲಕರು ತಮ್ಮ ಮಕ್ಕಳ ಬಗ್ಗೆ ನಿಗಾ ವಹಿಸುವ ಕುರಿತು ಸಂಕ್ಷಿಪ್ತ ವಿವರಣೆಯನ್ನು ನೀಡಬೇಕು, ವಿಶೇಷ ಕಾಳಜಿನ ವಹಿಸಬೇಕು ಅಂತ ಕಿವಿಮಾತನ್ನು ಕೊಟ್ಟರು. ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಆಲಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ ಸಜ್ಜನ, ತಾಲೂಕು ತಾಂತ್ರಿಕ ಸಹಾಯಕ ಶಿವಯೋಗಿ ಹಿರೇಮಠ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಜಯಾಚಾರ್ಯ ಪುರೋಹಿತ, ಪುತ್ರಪ್ಪಗೌಡ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. ಅಮರೇಶ ನಾಯಕ, ಎನ್ಕೆಎಸ್ ಟಿವಿ 4, ಯಾದಗಿರಿ. ಅಡಿಗೆ ಕೋಣೆ ಅಡಿಗೆ ಹಾಲ್ ಏನಿದೆ ಕಂಬೈನ್ ಆಗಿ ನರೇಗಾದಲ್ಲಿ ನಾವು ಮಾಡ್ತಿದೀವಲ್ಲ ಬೇರೆ ಕಡೆ, ಅದೇ ತರ ಆ ಕಡೆ ಒಂದ್ ವಾಲ್ ತಗೊಂಡು 3 walls ಕಟ್ಕೊಂಡು ಮೀಡಿಯಂ ಸೈಜ್ ಇದು ಕಟ್ಕೊಂಡು ಶೆಡ್ ಹಾಕೊಂಡು ಏನ್ ಮಾಡ್ತೀರಿ ಅಡಿಗೆ ಊಟ ಮಾಡ್ಲಿಕ್ಕೆ ಆ ಜಾಗ ಮಾಡ್ ಇನ್ನು ಇದು ಕೂಡ ಇದೆ. ಐ ಎಮ್ ಹ್ಯಾಪಿ ದಟ್ ಫ್ರಂಟ್ ಪೋರ್ಚ್ ಇದೆ. ಅದು ಗ್ರಾಮ ಪಂಚಾಯತಿ ಯಾರಾದ್ರೂ ಹಾಕ್ಲಿಕ್ಕೆ ರೆಡಿ ಇದ್ರೆ ಒಳ್ಳೆ. ಎಲೆಕ್ಟ್ರಿಕ್ ಮೆಸೇಜ್ ಇಲ್ಲಿಂದ ಬಂದು ಇಲ್ಲಿ ಕೆಮಿಕಲ್ ಮೆಸೇಜ್ ಅಲ್ಲಿ ಕನ್ವರ್ಟ್ ಆಗುತ್ತೆ. ಇದು ಇಲ್ಲಿಂದ ಈ ಕಡೆನೇ ಬಂದು ಬ್ರೇನ್ ಅಲ್ಲಿ ನಮ್ಮ ಇದರಲ್ಲಿ ಇದೆ, ಇದರಲ್ಲಿ ಈ ಕಡೆಯಿಂದ ಬಂದ್ರೆ ಏನ್ ಬರ್ತದೆ ಫುಲ್ ಮಾಡಿ. ಇದು ಯಾವಾಗ ಆಯ್ತು ಬನ್ನಿ ನೀರು ಬರ್ತದೆ ಒಂದೇ ಊರು.